ದುರ್ದೈವ, ಅವಳ ದುಸ್ಥಿತಿ, ಎಲ್ಲ ಕಡೆಯಿಂದ ನಿರಾಕರಣೆ, ಸಾಲುವಿನಿಂದ ನಿರಾಕರಣೆ, ಭೀಷ್ಮಾಚಾರ್ಯಿಂದ ನಿರಾಕರಣೆ, ಇತೋ ಭ್ರಷ್ಟ ತಥೋ ಭ್ರಷ್ಟ, ಎಲ್ಲ ಕಡೆಯಿಂದಲೂ ಅವಳಿಗೆ ಎಲ್ಲಿ ಸ್ಥಾನ ಇಲ್ಲ. ಪರಶುರಾಮರನ್ನು ಆಶ್ರಯಿಸಿದರು. ಅವರು ಹೇಳಿದರು, ನಾನು ಪ್ರಯತ್ನ ಮಾಡಿದೆ ನೋಡು, ಎಷ್ಟು ಸಲ ನಾನು ಬಿದ್ದೆ, ಎಷ್ಟು ಸಲ ಅವನನ್ನು ಬೀಳಿಸಿದೆ, ಇಷ್ಟಾದರೂ ಅವನಿಗೆ ನನ್ನನ್ನು ಗೆಲ್ಲಲಿಕ್ಕಾಗಲಿಲ್ಲ, ನಾನು ಅವನನ್ನು ಗೆಲ್ಲಲಿಲ್ಲ. ಹೀಗಾಗಿದೆ, ನಿನ್ನಿಂದಾಗುವ ಪ್ರಯತ್ನ ಎಲ್ಲ ಮಾಡಿದ್ದೇನೆ, ಆಗಲಿಲ್ಲ, ನಿನ್ನೇನು ಮಾಡಲಿ ಎಂಬುದಾಗಿ ಹೇಳಿದಾಗ, ಹೌದು, ತಮ್ಮದೇನು ತಪ್ಪಿಲ್ಲ, ನನ್ನದೇ ದುರ್ದೈವ ಎಂಬುದಾಗಿ ಅಲ್ಲಿಂದ ಹೊರಟರು. ಅಮ್ಮ ಇನ್ನು ಯಾರನ್ನೂ ದಮ್ಮೆ ಹಾಕೋದಿಲ್ಲ, ಸಾಕಾಯಿತು, ಇವರ ಬಳಿಗೆ ಹೋಗಿ ಕೇಳಿ ಕೇಳಿ ಸಾಕಾಯಿತು, ಯಾರೂ ಬೇಡ, ನಾನೇ ಪ್ರಯತ್ನ ಮಾಡಿ ಗಂಡಸಾಗಿ ಹುಟ್ಟಿ ಎಲ್ಲ ಯುದ್ಧದ ತರಬೇತಿ ಪಡೆದು ಆ ಭೀಷ್ಮಾಚಾರ್ಯರನ್ನು ನಾನೇ ಕೊಲ್ಲುವ ಹಾಗೆ ಪ್ರಯತ್ನ ಮಾಡ್ತೇನೆ. ನನಗೆ ಮಾಡಿದ್ದಕ್ಕೆ ತಕ್ಕ ಪ್ರತೀಕಾರ ಮಾಡಲೇಬೇಕು, ಈ ಜನ್ಮದಲ್ಲಿ ಆಗಲಿ ಮುಂದಿನ ಜನ್ಮದಲ್ಲಿ ಆಗಲಿ ಒಂದು ಕೈ ನೋಡಲೇಬೇಕು, ಭೀಷ್ಮಾಚಾರ್ಯರಿಗೆ ಪ್ರತೀಕಾರ ಮಾಡಲೇಬೇಕು ಅಂತ ಹಠ ಹಿಡಿದು ತಪಸ್ಸಿಗೆ ಕುಳಿತಳು ಆ ಅಮ್ಮ. ಆ ತಪಸ್ಸಿನಲ್ಲಿ ಆ ತಪಸ್ಸು ಮಾಡ್ತಾ ಇದ್ದಾಗ ಗಂಗಾಮಾತೆಯೇ ಬಂದಳು, ಗೊತ್ತಾಯಿತು ತನ್ನ ಮಗನನ್ನು ಕೊಲ್ಲಬೇಕು ಅಂತ ತಪಸ್ಸು ಮಾಡ್ತಾಳೆ ಅಂತ ಹೇಳಿದ್ರು ಗಂಗೆ. ಇಂಥದ್ದೆಲ್ಲ ಆಗೋದಿಲ್ಲ, ಸಾಧ್ಯವಿಲ್ಲ, ಸುಮ್ಮನೆ ವ್ಯರ್ಥ ಪ್ರಯತ್ನ ಬಿಡು ಎಂಬುದಾಗಿ ಹೇಳಿದರೂ ಕೇಳಲಿಲ್ಲ. ಅದರಂತೆ ಅವಳು ಮೃತನಾದ ನಂತರ ಒಂದು ಭಾಗದಲ್ಲಿ ನದಿಯಾಗಿ ಹುಟ್ಟಿದಳು, ಇನ್ನೊಂದು ಅಂಶದಿಂದ ಪುನಃ ಕನ್ನಿಯಾಗಿ ಹುಟ್ಟಿದಳು. ಯಾಕೆಂದರೆ ಸ್ತ್ರೀಯರು ಯಾವಾಗಲೂ ಗಂಡಸರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಆಚಾರ್ಯ ಹೇಳಿದ್ದಾರೆ, ಜನ್ಮ ಜನ್ಮದಲ್ಲಿಯೂ ಕೂಡ ಸ್ತ್ರೀಯರು ಸ್ತ್ರೀಯರಾಗಿಯೇ ಮುಂದುವರಿಯುತ್ತಾರೆ, ಪುರುಷರು ಪುರುಷರಾಗಿಯೇ ಮುಂದುವರಿಯುತ್ತಾರೆ. ಮುಂದಿನ ಜನ್ಮದಲ್ಲಿಯೂ ಕನ್ಯೆಯಾಗಿ ಹುಟ್ಟಿದರು, ಪೂರ್ವಜನ್ಮದ ಸ್ಮರಣೆ ಇತ್ತು, ಪ್ರತೀಕಾರ ಮಾಡಬೇಕು, ಆಗಲಿಲ್ಲ. ಹೋದ ಜನ್ಮದಲ್ಲಿ ಎಷ್ಟು ತಪಸ್ಸು ಮಾಡಿದರೂ ಫಲ ದೊರಕಲಿಲ್ಲ, ಪುನಃ ತಪಸ್ಸು. ಶಿವನನ್ನೇ ತಪಸ್ಸು ಮಾಡಿದರು, ಶಿವನ ದರ್ಶನ ಆಯಿತು, ನೀನು ಈ ಜನ್ಮದಲ್ಲಿ ಅಲ್ಲ ಮುಂದಿನ ಜನ್ಮದಲ್ಲಿ ಹುಡುಗಿಯಾಗಿ ಹುಟ್ಟುತ್ತಿ, ಆಮೇಲೆ ಗಂಡಾಗಿ ಭೀಷ್ಮಾಚಾರ್ಯರನ್ನು ಕೊಲ್ಲುವ ಸಂದರ್ಭ ನಿಮಗೆ ಬರ್ತದೆ ಎಂಬುದಾಗಿ ಶಿವರು ವರ ಕೊಟ್ಟರು. ಈ ಜನ್ಮ ಅಲ್ಲ ಮುಂದಿನ ಜನ್ಮದಲ್ಲಿ ಪುನಃ ಹೆಣ್ಣಾಗಿ ಹುಟ್ಟಿ ಆಮೇಲೆ ಗಂಡಾಗಿ ಪರಿವರ್ತನೆಗೊಂಡು ನೀನು ಭೀಷ್ಮಾಚಾರ್ಯರನ್ನು ಕೊಲ್ಲುವ ಸಂದರ್ಭ ಬರುತ್ತದೆ. ವಿಚಿತ್ರವಾದ ಘಟನೆಗಳು ಮುಂದೆ ನಡೆಯುತ್ತದೆ. ಅವಳು ಮುಂದೆ ದ್ರುಪದನ ಮಗಳಾಗಿ ಹುಟ್ಟುತ್ತಾಳೆ, ಶಿಖಂಡಿನಿ ದ್ರುಪದನ ಮಗಳಾಗಿ ಹುಟ್ಟುತ್ತಾಳೆ. ದ್ರುಪದ ತನಗೆ ಗಂಡು ಮಗ ಆಗಬೇಕು ಅಂತ ಭಾರೀ ಪ್ರಯತ್ನ ಪಟ್ಟು ಪ್ರಾರ್ಥನೆ ಜಪ ಪೂಜೆ ಹೋಮ ಹವನ ಮಾಡಿ ಹುಟ್ಟಿದ್ದು, ದೇವರ ಆರಾಧನೆ ಮಾಡಿದ, ಪುನಃ ಕನ್ಯೆಯೇ ಹುಟ್ಟಿದರು. ಹುಡುಗನನ್ನು ಪಡೆಯಲಿಕ್ಕೆ ಆಗಲಿಲ್ಲ, ಆದರೆ ಉದ್ದದೇವರು ದ್ರುಪದನಿಗೆ ವರ ಕೊಟ್ಟಿದ್ದರು, ನೀನು ಕನ್ಯೆಯನ್ನು ಪಡೆದರೂ ಕೂಡ ಕಾಲಾಂತರದಲ್ಲಿ ಅವಳು ಗಂಡಾಗ್ತಾಳೆ, ಭಯಪಡಬೇಡ, ನಿನಗೆ ಗಂಡು ಮಗು ಪಡೆಯಬೇಕು ಅಂತ ಅಪೇಕ್ಷೆ, ಹುಟ್ಟಿದ ಹೆಣ್ಮಗಳೇ ಗಂಡಾಗಿ ಪರಿವರ್ತನೆ ಹೊಂದುತ್ತಾರೆ ಅಂತ ಒಂದು ಮಾತು ಕೊಟ್ಟಿದ್ದರು. ಆ ಮಾತನ್ನು ನಂಬಿ ದ್ರುಪದ ರಾಜ ಹುಟ್ಟುವಾಗಲೇ ಘೋಷಣೆ, ಯಾರಿಗೂ ಗೊತ್ತಿಲ್ಲ, ಅವನಿಗೂ ಅವನ ಪತ್ನಿಗೂ ಮಾತ್ರ ಗೊತ್ತು, ನನ್ನ ಮಗು ಗಂಡು ಮಗು ಅಂತ, ನಿಜವಾಗಿ ಹೆಣ್ಣು ಮಗು. ಆದರೆ ಜನರಿಗೆಲ್ಲ ಪ್ರಚಾರ, ಯುವರಾಜ ಹುಟ್ಟಿದ್ದಾನೆ, ಗಂಡು ಮಗ ಹುಟ್ಟಿದ್ದಾನೆ ಅಂತ ಪ್ರಚಾರ ಮಾಡಿದ, ಅವನು ಗುಟ್ಟಾಗಿ ರಕ್ಷಣೆ ಮಾಡಿದ. ಅವನಿಗೆಲ್ಲ ಗಂಡು ಮಗುವಿಗೆ ಏನಾಗಬೇಕು ಅದೇ ರೀತಿ ಜಾತಕರ್ಮ ಸಂಸ್ಕಾರ ಎಲ್ಲ ಗಂಡು ಅಂತಲೇ ಮಾಡಿದ. ಶಿಖಂಡಿ ಅಂತ ಹೆಸರು, ಶಿಖಂಡಿ ಅಂದರೆ ಈ ಶಿಖಂಡಿ ನಪುಂಸಕ ಅಂತ ಅರ್ಥ ಅಲ್ಲ, ಅವನು ಶಿಖಂಡಿ ಇದೆ ಅವನಿಗೆ ಹೆಸರು. ಎಲ್ಲ ಗಂಡು ಮಗು ಅಂತಲೇ, ಎಲ್ಲರಿಗೂ ಅದೇ ಭಾವನೆ, ಅದೇ ಡ್ರೆಸ್ಸು ವೇಷ ಭೂಷಣ ಎಲ್ಲ ಗಂಡು ಹುಡುಗನಂತೆ, ನಿಜವಾಗಿ ಹುಡುಗಿ ಆದರೆ ವೇಷ ಭೂಷಣ
ಅವಳಿಗೆ ಆಟ ಪಾಠ ಎಲ್ಲ ಗಂಡಸರಿಗೆ ಏನು ಕಲಿಸಬೇಕು ಎಲ್ಲ ಕಲಿಸಿದರು. ಹೆಣ್ಣು ಅಂತ ಜನರಿಗೆ ಗೊತ್ತಾಗಲೇಬಾರದು. ಆ ರೀತಿ ಅವರನ್ನು ಬೆಳೆಸಿದ ದ್ರುಪದ ರಾಜ. ಎಲ್ಲಿಯವರೆಗೆ ಅಂದರೆ ಬೆಳೆದಳು ಅವಳು, ತಾರುಣ್ಯ ಬರಲಿಕ್ಕೆ ಆರಂಭ ಇನ್ನೂ ಆಗಿಲ್ಲ. ಆಗ ಅವಳಿಗೆ ಮದುವೆ ಮಾಡೋದು ಅಂತ, ಮದುವೆ ಮಾಡಲಿಕ್ಕೆ ಮಾದರಿ ಹುಡುಗನೇ ಕೊಡಬೇಕು, ಹಾಗೆ ಹೆಣ್ಣು ಅಂತ ಗೊತ್ತಾಗ. ಅದಕ್ಕೋಸ್ಕರ ದಾಶರಣ ರಾಜನ ಸಂಪರ್ಕ ಮಾಡಿ, ನನಗೆ ಒಬ್ಬ ಹುಡುಗ ಇದ್ದಾನೆ, ಅವನಿನ ಹೆಣ್ಣು ಮಗಳನ್ನು ಕೊಡು, ಮದುವೆ ಮಾಡೋದು. ದ್ರುಪದ ರಾಜ ದೊಡ್ಡ ರಾಜ ಅವನು ಕೇಳಿದಾಗ ಆ ದಾಶರಣ ರಾಜ ತನ್ನ ಮಗಳನ್ನು ಕೊಟ್ಟು ವಿವಾಹವೂ ನಡೆಯಿತು. ಆ ಹೆಣ್ಣು ಹುಡುಗಿಗೆ ಗಂಡು ಮಗ ಅಂತ ಭಾವಿಸಿ ದಾಶರಣ ರಾಜನು ತನ್ನ ಮಗಳನ್ನೇ ಕೊಟ್ಟ. ಸಂಭ್ರಮದಿಂದ ವಿವಾಹ ಆಯಿತು. ಆದರೆ ಕೆಲವು ಸಮಯದ ನಂತರ ಆ ಹುಡುಗಿ ತಾರುಣ್ಯ ಬಂದಾಗ ಗುಟ್ಟು ರಟ್ಟಾಯಿತು. ಅವಳಿಗೆ ಗೊತ್ತಾಯಿತು ನನ್ನವನು ಗಂಡ ಅಲ್ಲ, ನನ್ನಂತೆ ಹುಡುಗಿ ಅಂತ ಅವಳಿಗೆ ಗೊತ್ತಾಯಿತು. ಅದನ್ನು ಅವಳು ತನ್ನ ತಂದೆಗೆ ತಿಳಿಸಿಕೊಟ್ಲು. ದೊಡ್ಡ ಮೋಸ ಆಗಿದೆ, ನಾನು ಮದುವೆಯಾಗಿದ್ದು ಗಂಡು ಮಗು ಹುಡುಗನನ್ನಲ್ಲ, ಅವನು ಕೂಡ ಹುಡುಗಿ, ದ್ರುಪದ ರಾಜ ಮೋಸ ಮಾಡಿದ ಅಂತ ತಂದೆಗೆ ಸಂದೇಶ ಕಳಿಸ್ತಾಳೆ. ಆ ದಾಶರಣ ರಾಜನಿಗೆ ಭಾರಿ ಸಿಟ್ಟು ಬಂತು. ಇಷ್ಟು ವಂಚನೆ ಮಾಡೋದು, ನನ್ನ ಮಗಳನ್ನು ಮದುವೆ ಮಾಡಿಸಿದ, ವಂಚನೆ ಮಾಡಿದ ಎಂಬುದಾಗಿ ದೂತರನ್ನು ಕಳಿಸಿಕೊಟ್ಟ. ಈ ರೀತಿ ನೀನು ವಂಚನೆ ಮಾಡಿ ದೊಡ್ಡ ತಪ್ಪು, ನಿನ್ನ ವಿರುದ್ಧವಾಗಿ ಯುದ್ಧ ಸಾರ್ತೀನಿ, ದೊಡ್ಡ ಅನ್ಯಾಯ ಮಾಡಿದ್ದಿ, ನನ್ನ ಹುಡುಗಿ ಅನ್ಯಾಯ ಮಾಡಿದ್ದಿ ಅಂತ ಹೇಳಿ ಕಳಿಸ್ತಾರೆ. ದ್ರುಪದ ರಾಜನು ಕೂಡ ಮಹಾವೀರ, ಯುದ್ಧ ಮಾಡಬಹುದು, ಆದವರಿಗೆ ನಾಚಿಕೆ ಆಯಿತು. ತನ್ನ ಮೋಸ ಸಿಕ್ಕಿ ಗೊತ್ತಾಯಿತು, ಕಳ್ಳ ಸಿಕ್ಕಿಬಿದ್ದದ್ದು ಅವ್ರು ಸಿಕ್ಕಿಬಿದ್ದ. ಇಷ್ಟವರಿಗೆ ಮುಚ್ಚಿಟ್ಟ ವಿಷಯ ಈಗ ಬಹಿರಂಗವಾಗ್ತಾ ಇದೆ, ನನ್ನ ಮರ್ಯಾದೆ ಹೋಗ್ತಾ ಇದೆ, ದಾಶರಣ ರಾಜ ಇದಕ್ಕೋಸ್ಕರ ಯುದ್ಧ ಮಾಡಲಿಕ್ಕೆ ಬರ್ತಾರೆ, ನನ್ನ ಮರ್ಯಾದಕ್ಕೇನೆ ಭಂಗ ಬರ್ತದೆ. ಇಡೀ ಜಗತ್ತಿಗೆ ದ್ರುಪದ ರಾಜ ಭಾರಿ ಮೋಸಗಾರ, ತನ್ನ ಮಗಳನ್ನು ಮಗ ಅಂತ ಸುಳ್ಳು ಹೇಳಿ ಮದುವೆ ಮಾಡಿಸಿ ದೊಡ್ಡ ಒಂದು ಅಪರಾಧವನ್ನು ಮಾಡಿದ್ದಾನೆ, ದೊಡ್ಡ ಮೋಸ ಮಾಡಿದ್ದಾನೆ ಅಂತ ಜಗತ್ತಿಗೆ ಗೊತ್ತಾಗ್ತದೆ. ಬಹಳ ಚಿಂತೆ ಆಯಿತು, ಏನು ಮಾಡೋದು ಅಂತ ರಾತ್ರಿ ಕೂಡ ಇದ್ದೇ ಇಲ್ಲ ದಂಪತಿಗಳಿಗೆ. ನನ್ನ ಸ್ಥಿತಿ ಹೀಗಾಯಿತಲ್ಲ, ನಾನು ರುದ್ರದೇವರ ವರ ನಂಬಿ ಅವನು ಗಂಡಾಗ್ತಾನೆ ಅಂತ ಭಾವಿಸಿಕೊಂಡು ಮುಂದುವರಿದೆ, ಈಗ ಸಿಕ್ಕಿಬಿದ್ದಿದ್ದೇನೆ, ದಾಶರಣ ರಾಜನಿಂದ ನನಗೆ ಅಪಮಾನವಾಗ್ತಾ ಇದೆ, ನನ್ನ ಮೋಸ ಜಗಜ್ಜಾಹೀರಾಗ್ತದೆ, ಏನು ಮಾಡಲಿ ಅಂತ ರಾತ್ರಿಡೀ ನಿದ್ದೆ ಇಲ್ಲ. ಇದೆಲ್ಲ ಗೊತ್ತಾಯಿತು ಆ ಹುಡುಗಿಗೆ. ನಿನ್ನಿಂದಾಗಿ ತಂದೆಗೆ ಇಷ್ಟೆಲ್ಲ ತೊಂದರೆ ಆಯಿತು ಅಂತ ಹೇಳಿ, ನಾಳೆ ದಾಶರಣ ರಾಜ ಬರ್ತಾನೆ, ನನ್ನ ಪರೀಕ್ಷೆ ಮಾಡ್ತಾಳೆ, ನಾನು ಹೆಣ್ಣು ಅಂತ ಬಹಿರಂಗ ಆಗ್ತದೆ, ಮತ್ತೆ ನನಗೆ ಮುಖ ತೋರಿಸಲೇ ಇಲ್ಲ, ಆಗೋದಿಲ್ಲ, ಏನು ಮಾಡಲಿ ಅಂತ ಹೇಳಿದೆ. ಕೇಳಿದೆ ಕಾಡಿಗೆ ಹೋದು, ಕಾಡಲ್ಲಿ ನಾನು ಗುಟ್ಟಾಗಿ ಇರ್ತೇನೆ, ಯಾರಿಗೂ ಸಿಗುವುದೇ ಇಲ್ಲ, ಏನು ಬೇಕಾದರೂ ಆಗಲಿ ಎಂಬುದಾಗಿ ಅರಣ್ಯಕ್ಕೆ ಹೋದಳು ಆ ಶಿಖಂಡಿನಿ. ಅಲ್ಲಿ ಭಾರ ಅರಣ್ಯ, ಯಾರೂ ಅಲ್ಲಿ ಪ್ರವೇಶವೂ ಇಲ್ಲ, ಅಷ್ಟು ಭಯಂಕರವಾದದ್ದು. ಯಕ್ಷರ ಸ್ಥಾನದು ಒಬ್ಬ ಸ್ಥೂಣಾಕರ್ಣ ಅಂತ ಯಕ್ಷ ರಾಜ ಅವನ ಸ್ಥಾನದು. ಅಲ್ಲಿ ಯಾರೂ ಬರಲಿಕ್ಕೆ ಹೆದರ್ತಾ ಇದ್ದರು, ಅಲ್ಲಿ ಕಾಲ ಕಳೆದರು. ಆ ಸಿಕ್ಕಿದ ಯಕ್ಷರಾಜ ಏನಾಯಿತು ಅಂತ, ಯಾಕೆ ಬಂದಿಲ್ಲಿ, ಯಾರೂ ಬರುವುದಿಲ್ಲ, ಧೈರ್ಯದಿಂದ ಯಾಕೆ ಬಂದೆ, ನನ್ನ ಪರಿಸ್ಥಿತಿ ಹೀಗಾಗಿದೆ, ನನ್ನ ಮರ್ಯಾದೆ ಹೋಗ್ತಾ ಇದೆ, ಏನು ಮಾಡಲಿ, ಅದಕ್ಕೋಸ್ಕರ ಏನಾದರೂ ಮಾರ್ಗ ಇದ್ದರೆ ನಾನು ಮಾರ್ಗದರ್ಶನ ಮಾಡಬೇಕು, ನಾನು ಹೇಗೆ ಪುನಃ ಅರಮನೆಗೆ ಹೋಗಿ ಮುಖ ತೋರಿಸಲಿ, ಗಂಡು ಅಂತ ಎಲ್ಲ ಪ್ರಚಾರ ಮಾಡಿ ಆಗಿದೆ, ಈಗ ಹೆಣ್ಣು ಅಂತ ಗೊತ್ತಾದರೆ ನನ್ನ ಸ್ಥಿತಿ ಏನು, ಘೋರ ಯುದ್ಧ ಆಗ್ತದೆ ದ್ರುಪದ ರಾಜನಿಗೂ ದಾಶರಣ ರಾಜನಿಗೂ, ಯುದ್ಧ ಮುಖ್ಯವಲ್ಲ, ದೊಡ್ಡ ಅಪಮಾನ ಆಗ್ತದೆ, ಎಲ್ಲರೂ ಕೂಡ ತಪ್ಪಿತಸ್ಥ ದ್ರುಪದ ಅಂತಲೇ ಹೇಳ್ತಾಳೆ, ಏನು ಮಾಡಲಿ ತನ್ನ ಕಥೆಯನ್ನು ಹೇಳಿದ. ಆಗ ಅವನಿಗೆ ಕರುಣೆ ಬಂತು. ಹಾಗಾದರೆ ಅವನು ಗಂಧರ್ವಿಗೆ ಆಸಕ್ತಿ ಇದೆ, ನಿನ್ನ ದೇಹವೇ ಇರಲಿ, ನಿನ್ನ ದೇಹ ನನ್ನ ದೇಹದಂತೆ ತೋರಬೇಕು ಗಂಧರ್ವ, ಅದು ನಿನ್ನ ದೇಹದಂತೆ ತೋರಲಿ, ನನ್ನ ಗಂಡಸರ ನಿನಗೆ ಕೊಡ್ತೇನೆ, ಗಂಡಸಾಗಿ ಹೋ, ನೋಡಲಿಕ್ಕೆಲ್ಲರಿಗೂ ನೀನು ಗಂಡು, ದೇಹ ನಿನ್ನದೇ ನೀನು ಗಂಡು,
ಆ ರೀತಿ ನಿನಗೆ ಅಂಥ ಒಂದು ಶಕ್ತಿ ಬರುವಂತೆ ನೀನು ಗಂಡಸಾಗಿ ಪರಿವರ್ತನೆಗೊಂಡು ಅಲ್ಲಿ ನಿನ್ನ ಪರೀಕ್ಷೆ ಆಗಿದೆ. ಅಲ್ಲಿ ತೆರೆಗಡೆ ಆದ ಮೇಲೆ ಸ್ವಲ್ಪ ಸಮಯದ ನಂತರ ಪುನಃ ಬಂದು ನಿನ್ನ ಹೆಂಡತನನ್ನು ಪುನಃ ಸ್ವೀಕಾರ ಮಾಡು. ಟೆಂಪರರಿಯಾಗಿ ನನ್ನ ಗಂಡಸ್ತನವನ್ನು ಕೊಡ್ತೇನೆ, ಸ್ವೀಕಾರ ಮಾಡು, ನಿನ್ನ ಮರ್ಯಾದೆ ಉಳಿಯಲಿ ಅಂತ. ಅಷ್ಟಾದರೆ ಅಷ್ಟು. ಸದ್ಯಕ್ಕಂತೂ ನಾವು ಬೀಸುವ ದೊಣ್ಣೆಯಿಂದ ತಪ್ಪಿಸಿದಂತೆ ತಪ್ಪಿಸಿಕೊಳ್ಳಬಹುದು ಅಂತ ಅವನ ಗಂಡಸ್ತನವನ್ನು ಸ್ವೀಕಾರ ಮಾಡಿಕೊಂಡು ಆ ಶಿಖಂಡಿನಿ ನಗರಕ್ಕೆ ಬರ್ತಾಳೆ. ದಾಶರಣ ರಾಜ ಬಂದ, ಎಲ್ಲಿದ್ದಾಳೆ ನಿನ್ನ ಮಗಳು ತೋರಿಸು ಎಂಬುದಾಗಿ ಅವನು ಹೇಳಿದ. ಏನು ಅಂಥದ್ದೆಲ್ಲ ಆಗಿಲ್ಲ, ನಿಜವಾಗಿ ಅವನು ಗಂಡ ಆಗಿದ್ದಾಳೆ. ಸುಮ್ಮನೆ ಪರೀಕ್ಷೆಯೂ ಮಾಡಿದೆ, ಅಪರೀಕ್ಷಕಸ್ಯತೆಯ ರಾಜ್ಯಂ, ದೊಡ್ಡ ರಾಜನಾಗಿದ್ದುಕೊಂಡು ಚೂರು ವಿಚಾರ ಮಾಡಿದೆ, ಸರಿಯಾಗಿ ಟೆಸ್ಟು ಪರೀಕ್ಷೆ ಮಾಡಿದೆ, ನನ್ನ ಮೇಲೆ ಆರೋಪ ಮಾಡ್ತಾ ಇದೆಯಲ್ಲ, ನೋಡು ನನ್ನ ಮಗಳಲ್ಲ ಗಂಡು ಮಗ ಅಂತ ಹೇಳ್ತಾನೆ. ಸ್ತ್ರೀಯರಿಂದ ಪರೀಕ್ಷೆ ಆಯಿತು, ಗಂಡು ಅಂತ ನಿಶ್ಚಯ ಆಯಿತು. ದಾಶರಣ ರಾಜ ತಪ್ಪಾಯಿತು, ಆರೋಪ ಮಾಡಿದ್ದೆಲ್ಲ ಸರಿಯಲ್ಲ ಅಂಥೇಳಿ ಸಂತೋಷದಿಂದ ಹೋದ. ಒಂದು ಥರದ ಆವತ್ತಿನ ಗಂಡಾಂತರ ಪರಿಹಾರ ಆಯಿತು, ದ್ರುಪದ ರಾಜನ ಮರ್ಯಾದೆ ಉಳಿಯಿತು. ಇನ್ನು ಸ್ವಲ್ಪ ಸಮಯದ ನಂತರ ಮಾತು ಕೊಟ್ಟಂತೆ ನಾನು ಪುನಃ ಕಾಡಿಗೆ ಹೋಗಿ ನನ್ನ ಗಂಡ ಅವನಿಗೆ ಕೊಟ್ಟು ಪುನಃ ಹೆಣ್ಣಾಗಿ ಬರೋದು ಅಂತ ಹೊರಟಿದ್ದಾಳೆ ಈ ಶಿಖಂಡಿ. ಆದರೆ ಅಲ್ಲಿ ಒಂದು ವಿಚಿತ್ರವಾದ ಘಟನೆ ನಡೆಯಿತು. ಕುಬೇರ ರಾಜ ಅಲ್ಲಿ ಬಂದ, ಅವನಿಗೆಲ್ಲರಿಗೆ ಯಜಮಾನ. ಬಂದಾಗ ಸ್ಥೂಣಾಕರನ್ನು ಸ್ವಾಗತ ಮಾಡಿ ಅವನಿಗೆಲ್ಲ ಉಪಚಾರ ಮಾಡಬೇಕು. ಅವನು ಹೆಣ್ಣಾಗಿದ್ದಾನೆ, ತನ್ನ ಮುಖ ತೋರಿಸೋದು ಹೇಗೆ? ಕುಬೇರ ಬಂದಾಗ ತಾನೀಗ ತಾತ್ಕಾಲಿಕವಾಗಿ ಹೆಣ್ಣಾಗಿದ್ದೇನೆ, ಇದನ್ನು ಅವನಿಗೆ ಹೇಗೆ ತೋರಿಸಲಿ ಎಂಬುದಾಗಿ ಅವನು ಸ್ವಾಗತಕ್ಕೆ ಬರಲೇ ಇಲ್ಲ. ಎಲೆ ಗುಟ್ಟಾಗಿ ಕುಳಿತ, ಮುಖ ತೋರಿಸಲಿಕ್ಕೆ ರಾತ್ರಿಗಾಯಿತು. ಆ ಕುಬೇರ ಕೇಳ್ತಾನೆ, ಎಲ್ಲಿದ್ದಾನೆ ಸ್ಥೂರ್ಣಾಕರನ, ಸ್ವಾಗತ ಮಾಡಲಿಕ್ಕೆ ಯಾಕೆ ಬಂದಿಲ್ಲ? ಅವನಿಗೆ ಪರಿಸ್ಥಿತಿ ಹೀಗಾಗಿದೆ, ಟೆಂಪ್ರರಿಯಾಗಿ ತಾತ್ಕಾಲಿಕವಾಗಿ ತನ್ನ ಗಂಡಸ್ಥರು ಮತ್ತೊಬ್ಬರಿಗೆ ಕೊಟ್ಟಿದ್ದಾನೆ, ಹೆಣ್ಣಾಗಿದ್ದಾನೆ, ನೀನು ಮುಖ ತೋರಿಸಲಿಕ್ಕೆ ಅವನಿಗೆ ನಾಚಿಕೆ ಆಗಿದೆ. ಕುಬೇರಿಗೆ ಸಿಟ್ಟು ಬಂತು. ಹೀಗೆಲ್ಲ ಮತ್ತೊಬ್ಬರಿಗೋಸ್ಕರ ಉಪಕಾರ ಮಾಡಿ ಮಾಡೋದು ಅಂಥೇಳಿ, ಇಂಥದ್ದೆಲ್ಲ ಮಾಡೋದು ಅಂಥೇಳಿ, ನಿನ್ನ ಹೆಣ್ತನ ಖಾಯಂ ಇರಲಿ, ಹೋಗೋದು ಬೇಡ, ಪುನವನು ಬಂದಾಗಲೂ ಕೊಡುವ ಶಕ್ತಿ ಹೋಗಲಿ, ನೀನು ಹೆಣ್ಣಾಗಿ ಇರು, ದಮ್ಮಯ್ಯ ಹಾಕಿದ. ಹಾಗಾದರೆ ಅವನು ಸತ್ತ ನಂತರ ಅವನ ಗಂಡಸ್ಥನ ನಿನಗೆ ಬರ್ತದೆ. ಅಲ್ಲಿಯವರೆಗೆ ಆ ಶಿಖಂಡಿನಿ ಈಗ ಗಂಡಾಗಿದ್ದಾಳೆ, ಅವಳು ಸಾಯುವವರೆಗೆ ನೀನು ಹೆಣ್ಣು, ಅವನು ಸತ್ತ ನಂತರ ನಿನಗೆ ಗಂಡಾಗಲಿಕ್ಕೆ ಅವಕಾಶ. ಏನೆಲ್ಲ ವಿಚಿತ್ರ ನಡೆಯಿತು. ಶಿಖಂಡಿನಿ ಬರ್ತಾಳೆ, ಇಲ್ಲ ನೀನು ಗಂಡಾಗಿ ಹೋಗು, ನನ್ನ ಅವಸ್ಥೆ ಹೀಗಾಗಿದೆ ಅಂತ ಯಕ್ಷರಾಜ ಹೇಳಿದ. ಪುನಃ ಬಂದಳು, ಎಲ್ಲ ಖುಷಿ, ಇನ್ನ ಸಮಸ್ಯೆಯೇ ಇಲ್ಲ, ಶಿಖಂಡಿ ನೀ ಶಿಖಂಡಿಯಾಗಿದ್ದಾನೆ. ಅವನು ಬೇಕಾದಷ್ಟು ವಿದ್ಯಾಭ್ಯಾಸ ಮಾಡಿದ, ದ್ರೋಣಾಚಾರ್ಯೇ ಕಲಿತ, ಒಳ್ಳೆ ವೀರ ಪುರುಷ, ಅನೇಕರು ತಿಳ್ಕೊಂಡಿದ್ದಾರೆ ಶಿಖಂಡಿ ಇದೆ ನಪುಂಸಕ ಅಂತ. ನಪುಂಸಕ ಅಲ್ಲ, ಅವನು ಗಂಡು, ಗಂಧರ್ವನ ಗಂಡಸ್ಥಾನ ಪಡೆದವನು, ಮೊದಲು ಹೆಣ್ಣಾಗಿದ್ದವಳು ಪೂರ್ತಿ ಗಂಡಾಗಿದ್ದಾಳೆ, ಚೇತನ ಮಾತ್ರ ಹೆಣ್ಣು, ದೇಹ ಎಲ್ಲ ಗಂಡಸರದ್ದು. ಒಳ್ಳೆ ಅಭ್ಯಾಸ ಮಾಡಿದ್ದಾಳೆ, ಒಳ್ಳೆ ವೀರ ಶಿಖಂಡಿ. ಅವನು ದ್ರುಪದ ರಾಜಪುತ್ರ, ಎಲ್ಲ ಸಮಸ್ಯೆ ಪರಿಹಾರ ಆಯಿತು, ಇವರಿಗೆ ಏನು ಚಿಂತೆ ಇಲ್ಲ ಅಂತಾಯಿತು. ದ್ರುಪದ ರಾಜನಿಗೂ ದಾಶರಣ ರಾಜನಿಗೂ ಎಲ್ಲ ಸಮಾಧಾನ ಆಯಿತು. ಈ ಶಿಖಂಡಿ ನೀ ಶಿಖಂಡಿಯಾಗಿ ಪರಿವರ್ತನೆಗೊಂಡವ ಈ ಹೋದ ಅಮ್ಮೆ, ಇದು ಯಾರಿಗೂ ಗೊತ್ತಿಲ್ಲ, ನನಗೇನೋ ದೇವಿ ಶಕ್ತಿಯಿಂದ ವಿಶ್ವಾಚಾರ್ಯ ಹೇಳ್ತಾರೆ ದುರ್ಯೋಧನ ಹತ್ರ, ಈ ವಿಚಾರ ನನಗೆ ಮಾತ್ರ ಗೊತ್ತು, ಅದಕ್ಕೋಸ್ಕರ ನಾಳೆ ಯುದ್ಧದಲ್ಲಿ ಶಿಖಂಡಿ ಬಂದರೆ ಅವನು ಹೆಣ್ಣು, ನಿಜವಾಗಿ ಗಂಡಾಗಿದ್ದಾನೆ ತಾತ್ಕಾಲಿಕವಾಗಿ, ನಿಜವಾಗಿ ಹೆಣ್ಣು, ಆ ಹೆಣ್ಣಿಗೆ ನಾನು ಎಷ್ಟು ಮಾತ್ರಕ್ಕೂ ಅಸ್ತ್ರ ಪ್ರಯೋಗ ಮಾಡಲಾರೆ, ಆದ್ದರಿಂದ ಆ ಯುದ್ಧದಲ್ಲಿ ಎಲ್ಲರನ್ನೂ ಎದುರಿಸ್ತೇನೆ, ಶಿಖಂಡಿ ಬಂದಾಗ ಮಾತ್ರ ನಾನು ಅವನ ಜೊತೆಗೆ ಯುದ್ಧ ಮಾಡಿದೆ, ಅವನು ಬೇಕಾದರೆ ಬಾಣಪ್ರಯೋಗ ಮಾಡಲಿ, ನಾನಂತೂ ಅವನಿಗೆ ಬಾಣಪ್ರಯೋಗ ಮಾಡೋದಿಲ್ಲ ಎಂಬುದಾಗಿ ಪಡದೊಟ್ಟ ಭೀಷ್ಮಾಚಾರ್ಯ. ಹೀಗಾಗಿ ಕುರುಕ್ಷೇತ್ರ ಯುದ್ಧದಲ್ಲಿ ಶಿಖಂಡಿ ಬಂದ, ಬಾಣಪ್ರಯೋಗ ಮಾಡಿದ, ಅದರಿಂದಲೇ ಭೀಷ್ಮಾಚಾರ್ಯ ಅವರಿಗೆ ಪ್ರತಿ ಅಸ್ತ್ರ ಕೊಡಲಿಲ್ಲ, ಬಿಡಲಿಲ್ಲ, ಅದರಿಂದಲೇ ಅವರು ಭೀಷ್ಮಾಚಾರ್ಯರು ಶರಶೈಯಲ್ಲಿ ಮಲಗಬೇಕಾಯಿತು.
ಇಂಥ ಒಂದು ವಿಚಿತ್ರವಾದ ಘಟನೆ, ಒಂದು ಹೆಣ್ಣು ಗಂಡಾಗಿ ಪರಿವರ್ತನೆಗೊಳ್ಳುವ ಹಿಂದೆ ಆಗಿರುವಂಥ ಅನೇಕ ವಿಚಿತ್ರ ಸಂಗತಿಗಳು, ಇದನ್ನೆಲ್ಲ ಮಹಾಭಾರತದಲ್ಲಿ ವರ್ಣಿಸಿ ಹೀಗೆ ಅಂಬೆ ಎಷ್ಟು ದುರಂತ, ಅಂಬೆಯಾಗಿದ್ದುಕೊಂಡು ನಾನಾ ಥರದಿಂದ ಅಪಮಾನ ಪಡೆದು ಪುನಃ ತಪಸ್ಸು ಮಾಡಿ ಮತ್ತೂ ಕೂಡ ಹೆಣ್ಣಾಗಿಯೇ ಹುಟ್ಟಿ ಇಂಥ ಒಂದು ವಿಚಿತ್ರವಾದ ಸನ್ನಿವೇಶದಲ್ಲಿ ಅಕಸ್ಮಾತ್ ಗಂಡಾಗಿ ಪರಿವರ್ತನೆಗೊಂಡಿದ್ದಾಳೆ. ಇಷ್ಟೆಲ್ಲ ಕಷ್ಟಪಡಲಿಕ್ಕೆ ಕಾರಣ ಏನು? ಏನು ಆ ಅಮ್ಮಿಗೆ ಈ ಸ್ಥಿತಿ ಬರಲಿಕ್ಕೆ ಏನು ಕಾರಣ? ಅದು ಬಹಳ ಮುಖ್ಯ. ಅದೇ ಮಹಾಭಾರತದ ಮುಖ್ಯ ಸಂದೇಶ. ಅವಳು ಉಪರಿಚರ ಅಷ್ಟ ವಸುಗಳಲ್ಲಿ ಒಬ್ಬ ವಸು, ಅವನ ಪತ್ನಿ ಈ ವರಾಂಗಿ ಅಂತ ಅವಳ ಹೆಸರು. ಅವಳು ವಸಿಷ್ಠರ ಕಾಮಧೇನು, ಅಮೃತವನ್ನೇ ಸುರಿಸುವಂಥದ್ದು, ಅತ್ಯಂತ ಅಪೂರ್ವವಾದ ಶ್ರೇಷ್ಠವಾದ ಎಲ್ಲ ಇಷ್ಟಾರ್ಥವನ್ನು ಕೊಡಬಲ್ಲ ಅದ್ಭುತವಾದ ಕಾಮಧೇನು, ವಸಿಷ್ಠರ ಕಾಮಧೇನು. ಅದನ್ನು ಅಪೇಕ್ಷಿಸಿ ತನ್ನ ಗಂಡನಿಗೆ ಪ್ರಚೋದನೆ ಮಾಡಿದರು, ಅದನ್ನು ಹೇಗಾದರೂ ತರಬೇಕು ಅಂತ. ಅವಳ ಮಾತಿಗೆ ಬೆಲೆ ಕೊಟ್ಟು ಭೀಷ್ಮಾಚಾರ್ಯರು ದೊಡ್ಡ ತಪ್ಪು ಮಾಡಿದರು. ಅವರ ಜೊತೆಗೆ ಉಳಿದ ವಸುಗಳು ಸೇರಿದರು. ವರಾಂಗಿ ತನ್ನ ಗಂಡನಿಗೆ ಪ್ರಚೋದನೆ ಮಾಡಿ ಆ ಕಾಮಧೇನುವನ್ನು ವಸಿಷ್ಠರಿಂದ ಅಪಹಾರ ಮಾಡಿ ತರಲಿಕ್ಕೆ ಪ್ರಯತ್ನ ಪಟ್ಟರು. ಆಗ ವಸಿಷ್ಠರ ಒಳಗೆ ಬ್ರಹ್ಮದೇವರಿದ್ದು ಶಾಪ ಕೊಟ್ಟರು, ಇಂಥ ಅಕೃತ್ಯ ಮಾಡ್ತಾ ಇದ್ದಿ, ಆಶ್ರಮದ ಮುನಿಗಳ ಕಾಮಧೇನುವನ್ನು ಬಲಾತ್ಕಾರದಿಂದ ಅಪಹಾರ ಮಾಡುವಂಥ ಕೆಟ್ಟ ಕೆಲಸಕ್ಕೆ ಕೈ ಹಾಕಿದ್ದಿ, ಅದರಿಂದ ನೀನು ಭೂಲೋಕದಲ್ಲಿ ಮನುಷ್ಯನಾಗಿ ಹುಟ್ಟಬೇಕು, ಇವಳು ನಿನ್ನ ಪತ್ನಿಯಾಗಿ ಅವಳು ಅಲ್ಲಿ ಹುಟ್ಟಿ ನಿನ್ನ ಜೊತೆಗೆ ಜಗಳಾಡಿ ನಿನ್ನನ್ನೇ ಕೊಲ್ಲುವಂತೆ ಆಗಬೇಕು ಎಂಬುದಾಗಿ ಶಾಪ ಕೊಟ್ಟರು. ಅದರಿಂದ ವಸುವೇ ಭೀಷ್ಮಾಚಾರ್ಯರಾಗಿ ಹುಟ್ಟಿದ್ರು. ಆ ವರಾಂಗಿಯೇ ಅಂಬೆ ಪೂರ್ವಜನ್ಮದಲ್ಲಿ ತನ್ನ ಪತಿಯನ್ನು ಕೆಟ್ಟ ಕೆಲಸದಲ್ಲಿ ಒಬ್ಬ ಋಷಿಗಳ ಕಾಮಧೇನುವನ್ನು ಬಲಾತ್ಕಾರವಾಗಿ ಅಪಹಾರ ಮಾಡುವ ಒಂದು ಪ್ರಚೋದನೆ ಮಾಡಿದ್ದರಿಂದ ಅವಳಿಗೆ ಶಾಪ. ಅವಳು ಅಂಬೆಯಾಗಿ ಹುಟ್ಟಿ ಎಲ್ಲ ಕಡೆಯಿಂದ ತಿರಸ್ಕೃತಳಾಗಿ ದುರ್ದೈವಿಯಾಗಿ ಮತ್ತೆ ಪುನಃ ಶಿಖಂಡಿಯಾಗಿ ಹುಟ್ಟಿ ಅಲ್ಲಿಯೂ ಕೂಡ ಹೆಣ್ಣು ಗಂಡಾಗಿ ಭೀಷ್ಮಾಚಾರ್ಯರ ಮರಣಕ್ಕೆ ಅವಳೇ ಕಾರಣ. ಯಾವ ಹೆಂಡತಿಯ ಮಾತನ್ನು ಕೇಳಿಕೊಂಡು ತಪ್ಪು ಮಾರ್ಗದಲ್ಲಿ ಆ ವಸು ಹೊರಟ, ಅದೇ ಹೆಂಡತಿಯಿಂದ ಇವನಿಗೂ ಮರಣ. ಎಂಥ ಸನ್ನಿವೇಶಗಳು, ಕೆಲವು ಘಟನೆಗಳು ನಾವು ಮಾಡುವ ಒಂದೊಂದು ತಪ್ಪು ಕೃತ್ಯಗಳ ಹಿಂದೆ, ಒಂದೊಂದು ಕಷ್ಟಗಳ ಹಿಂದೆ ಎಂಥ ಅನ್ಯಾಯ ಇದೆ. ಹಿಂದೆ ಅವಳು ಇಷ್ಟು ಕಷ್ಟಪಡಲಿಕ್ಕೆ ಕಾರಣ ತನ್ನ ಅಕ್ರಮವಾಗಿ ಒಂದು ಕಾಮಧೇನುವನ್ನು ಅಪಹಾರ ಮಾಡಲು ತನ್ನ ಗಂಡನಿಗೆ ಪ್ರಚೋದನೆ ಮಾಡಿದ್ದರಿಂದ ಇಂಥ ದೊಡ್ಡ ದುರಂತ ಅದನ್ನು ಅಂಬ ಎದುರಿಸಬೇಕಾಯಿತು. ಅಂಬೆಯ ಬಗ್ಗೆ ಎಲ್ಲರಿಗೂ ಭಾರಿ ಕಾರುಣ್ಯ, ಪಾಪ ಹೀಗಾಯಿತು ಅಂತ. ಅದಕ್ಕೆ ಅವಳು ಈ ಜನ್ಮದಲ್ಲಿಯೂ ಕೂಡ ಭೀಷ್ಮಾಚಾರ್ಯರು ಅಪಹಾರ ಮಾಡುವ ಆಗಲೇ ಹೇಳಬಹುದಿತ್ತು, ನನಗೆ ಸಾಲುವನ ಬಗ್ಗೆ ಇಷ್ಟೇ ಇದೆ ಬರುವುದಿಲ್ಲ ಅಂತ. ಆಗ ಮಾತಾಡಲಿಲ್ಲ, ಸುಮ್ಮನೆ ಇದ್ದಳು. ಯಾವಾಗ ನನಗೆ ಗುರುರಾಜನ ಪತ್ನಿ ಆಗುವುದಿಲ್ಲ ಅಂತ ವಿಚಿತ್ರ ವೀರ್ಯ ಅಂತ ಆದಮೇಲೆ ಅವಳಿಗೆ ಹೋಯಿತು. ಭೀಷ್ಮಾಚಾರ್ಯ ಯಾವಾಗ ಸ್ವೀಕಾರ ಮಾಡುವುದಿಲ್ಲ ಅಂತಾಯಿತು, ಆಗ ಸಾಲುವ ನೆನಪಾಯಿತು. ಆ ಸಾಲು ನಿಲ್ಲುವ ತಿರಸ್ಕಾರ ಇಲ್ಲಿಯೂ ಅವಕಾಶ ಇಲ್ಲ. ಇದನ್ನು ಅವನು ಮಾಡಿಕೊಂಡದ್ದು ಮೊದಲೇ ಹೇಳಿದರೆ ಈ ಸ್ಥಿತಿ ಬರ್ತಾ ಇರಲಿಲ್ಲ. ಅವಳ ಮುಖ್ಯ ಕಾರಣ ಅವಳು ಆವಾಗ ಸ್ಪಷ್ಟವಾಗಿ ಹೇಳಬೇಕಿತ್ತು. ಇದಕ್ಕೆಲ್ಲ ಮೂಲ ಕಾರಣ ಹಿಂದಿನ ಜನ್ಮದಲ್ಲಿ ತನ್ನ ಪತಿಗೆ ಕೆಟ್ಟ ಕಾರ್ಯದಲ್ಲಿ ಪ್ರಚೋದನೆ ಮಾಡಿ ಮತ್ತೊಬ್ಬರ ಅದರಲ್ಲಿ ಋಷಿಗಳ ವಸ್ತುವನ್ನು ಬಲಾತ್ಕಾರದಿಂದ ಅಪಹಾರ ಮಾಡುವಂತಹ ಕಾರ್ಯಕ್ಕೆ ಪ್ರಚೋದನೆ ಮಾಡಿ ಅದರಿಂದ ಅಂಬೆಯಾಗಿ ದುರಂತ ಜೀವನ ಅನುಭವಿಸಿ ಮತ್ತೆ ಶಿಖಂಡಿಯಾಗಿ ತನ್ನ ಪತಿಯನ್ನೇ ದೇವತೆಯಾಗಿರುವಾಗ ತನ್ನ ಪತಿಯನ್ನೇ ಕೊಲ್ಲುವಂಥ ಸನ್ನಿವೇಶ ಅಂಬೆಗೆ ಬರಲಿಕ್ಕೆ ಕಾರಣ ಅವರು ಯಾವ ರೀತಿ ಅನ್ಯಾಯದ ಪ್ರಚೋದನೆ ಮಾಡಿದರು. ಇದನ್ನೆಲ್ಲ ನಮ್ಮ ಸ್ತ್ರೀಯರು ಗಮನದಲ್ಲಿಟ್ಟುಕೊಳ್ಬೇಕು, ಪುರುಷರು ಗಮನದಲ್ಲಿಟ್ಟುಕೊಳ್ಬೇಕು. ಯಾವುದೇ ಸಂದರ್ಭದಲ್ಲಿ ಅಂಥ ಕೆಟ್ಟ ಕಾರ್ಯದಲ್ಲಿ ಪ್ರಚೋದನೆಯನ್ನು ಮಾಡಬಾರದು ಮತ್ತು ಪತ್ನಿಯ ಮಾತನ್ನು ಕೇಳಿ ಮಾಡಬಾರದ ಕೆಲಸಕ್ಕೆ ಇಳಿಯಬಾರದು ಎಂಬುದಾಗಿ ಸ್ತ್ರೀಯರಿಗೂ ಪುರುಷರಿಗೂ ಈ ಒಂದು ಘಟನೆ
ಅಂಬೆಯ ಕಥೆ, ಭೀಷ್ಮಾಚಾರ್ಯರ ಕಥೆ, ಇದು ಸ್ತ್ರೀಯರಿಗೂ ಪುರುಷರಿಗೂ ಯಾವ ರೀತಿ ಅವು ಇರಬೇಕು, ತಮ್ಮ ಗಂಡನನ್ನು ಕೆಟ್ಟ ಕಾರ್ಯದಲ್ಲಿ ಪ್ರಚೋದನೆ ಮಾಡಬಾರದು, ಅವಳು ಹೇಳಿದಂತೆ ಕುಣಿಯುವಂತಹ ಪ್ರವೃತ್ತಿ ಗಂಡಸರಿಗೂ ಇರಬಾರದು, ಧರ್ಮ ಸತ್ಯ ಮಾರ್ಗವನ್ನು ಬಿಟ್ಟು ಹೋಗಬಾರದು ಎಂಬಂತಹ ಸಂದೇಶವನ್ನು ಸ್ತ್ರೀಯರಿಗೂ ಪುರುಷರಿಗೂ ಕೊಡುವಂತಹ ದೊಡ್ಡ ಒಂದು ಸನ್ನಿವೇಶ ಅದು ಅಂಬೆಯ ಕಥೆ. ಇದು ಬಹಳ ಮಹತ್ವಪೂರ್ಣವಾದ ಸಂದೇಶವನ್ನು ಸಮಾಜಕ್ಕೆ ನೀಡಿದೆ ಎಂಬುದನ್ನು ಈ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಅಂಬೆಯ ಚರಿತ್ರೆಯನ್ನು ಇಷ್ಟು ವಿಸ್ತಾರವಾಗಿ ನಿರೂಪಣೆ ಮಾಡಿದ್ದಾರೆ ಎಂಬಲ್ಲಿಗೆ ಇವತ್ತಿನ ಪ್ರವಚನ ಮುಕ್ತಾಯವಾಗಿದೆ.